ಕಂಡೀಷನ್ಸ್ ಇದೆ, ನೋಡಲೇಬೇಕು, ಇದೆಲ್ಲ ನೀವು ತಿಳ್ಕೊಳ್ಳೇಬೇಕು. ಬಿ ಪಿ ಎಲ್ ಎ ಪಿ ಎಲ್ ಕಾರ್ಡ್ನಲ್ಲಿ ಹೆಸರಿರೋ ಯಜಮಾನಿಗಷ್ಟೇ 2,000 ರೂಪಾಯಿ ಸಿಗುತ್ತೆ, ಐ ಟಿ ಕಟ್ಟೋರಿಗೆ ಇರಲ್ಲ. ಆದಾಯ ತೆರಿಗೆ ನೀವಲ್ಲ, ನೀವು ಮನೆಯಲ್ಲೇ ಇರ್ತೀರಾ, ನೀವು ಗೃಹಿಣಿ ಹೌಸ್ ವೈಫ್, ನಿಮ್ಮ ಗಂಡ ಏನಾದರೂ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳ ಗೋಳೇ ಇಷ್ಟು, ನಾವು ಮೂರಕ್ಕಿಳಿಯಲ್ಲ, ಆರಕ್ಕೆ ಕೇರಲ್ಲ, ಜೀವನ ನಿಂತ ನೀರಾಗ್ಬಿಟ್ಟಿರುತ್ತೆ. ಆಮೇಲೆ ಬಡವರು ಅನ್ನೋ ಥರದಲ್ಲಿ ಏನೂ ಇಲ್ಲ ನಮಗೆ ಕೊಡಿ ಅಂತ ಬೇಡೋಕ್ಕಾಗಲ್ಲ. ಶ್ರೀಮಂತರ ಥರ ಐಷಾರಾಮಿ ಮಾಡೋಕ್ಕಾಗಲ್ಲ. ಈ ಹಾಸಿಗೆ ಇದ್ದಷ್ಟು ಕಾಲು ಚಾಚು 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 ಅಂತ ಅಲ್ಲೇ ಇರ್ತೀವಿ, ಅದೇ ನಮ್ಮ ಕತೆ. ಹಾಗಾಗಿ ಗಂಡ ಆದಾಯ ತೆರಿಗೆ ಕಟ್ಟೋದಿದ್ದರೆ ನಿಮಗೆ ಸಿಗಲ್ಲ, ಜಿ ಎಸ್ ಟಿ ರಿಟರ್ನ್ಸ್ ಕಟ್ಟೋರು ಹೆಂಡತಿರ್ಗೂ ಸಿಗಲ್ಲ. ಎರಡನೇ ಗ್ಯಾರಂಟಿಯ ಮಾರ್ಗಸೂಚಿಯ ಅಡಿಯಲ್ಲಿ ಒಂದು ಕುಟುಂಬದಲ್ಲಿ ಎಷ್ಟೇ ಮಹಿಳೆಯರಿದ್ದರೂ ಒಬ್ರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಸೊ ಅಂತ್ಯೋದಯ ಬಿ ಪಿ ಎಲ್ ಎ ಪಿ ಎಲ್ ಕಾರ್ಡ್ದಾರರು ಆಗಿರಬೇಕು. ಕುಟುಂಬದ ಯಜಮಾನಿ ಎಂದು ನಮೂದಿಸಿದ ಮಹಿಳೆಗೆ ಇದು ಅನ್ವಯ ಆಗುತ್ತೆ. ಓಕೆ, ಇನ್ನು ಜುಲೈ 15ರವರೆಗೆ ಅರ್ಜಿ ಸಲ್ಲಿಸಬೇಕು. ಜುಲೈ 15ರಿಂದ ಫಲಾನುಭವಿಗಳ ಆಯ್ಕೆ ಮಾಡ್ತಾರೆ. ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಬ್ಯಾಂಕ್ ಅಕೌಂಟ್ಗೆ ಹಣ ಬರುತ್ತೆ. ನೀವೇನಾದರೂ ತಪ್ಪು ಮಾಹಿತಿ ನೀಡಿದರೆ ಸೂಕ್ತ ಕ್ರಮದ ಎಚ್ಚರಿಕೆ. ಸ್ವಯಂ ಘೋಷಣೆ ಆಧಾರದ ಮೇಲೆ ಮಂಜೂರಾತಿ ಸಿಗಲಿದೆ. ಹಾಗಾದರೆ ಬನ್ನಿ, ಇದ್ರ ಬಗ್ಗೆ